ಅಡಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು. ಅತಿಯಾದರೆ ಅಮೃತವೂ ವಿಷ. ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ. ಅರಸನಿಗೆ ಅರ್ಧ ರಾಜ್ಯ, ತಿರುಕನಿಗೆ ಇಡೀ ರಾಜ್ಯ. ಅಡುಗೆ ಆಗುವ ತನಕ ಇದ್ದು ಬಡಿಸುವ ತನಕ ನಿಲ್ಲಲಿಲ್ಲ. 60ಕ್ಕೆ ಅರಳು ಮರಳು. ಅಂಬಲಿ ಊಟ, ಕಂಬಳಿ ಹೊದಿಕೆ. ಅಕ್ಕಿ ಸವೆಯಬಾರದು, ಅಕ್ಕನ ಮಕ್ಕಳು ಬಡವಾಗಬಾರದು. ಅತಿ ವಿನಯಂ ಧೂರ್ತ ಲಕ್ಷಣಂ. ಅತಿ ಆಸೆ ಗತಿಕೇಡು. ಅಲ್ಪರ ಸಂಗ ಅಭಿಮಾನ ಭಂಗ. ಅಲ್ಪವಿದ್ಯಾ ಮಹಾಗರ್ವಿ. ಅಂಗೈ ತೋರಿಸಿ ಅವಲಕ್ಷಣ ಅನಿಸ್ಕೊಂಡಂತೆ. ಅರ್ಥವಿಲ್ಲದ ಓದು ವ್ಯರ್ಥ. ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂತೆ. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ. ಅರಮನೆ ಇದ್ದರೂ ನೆರಮನೆ ಇರಬೇಕು. ಅಜ್ಜಿ ಇಲ್ಲದ ಮನೆ, ಮಜ್ಜಿಗೆ ಇಲ್ಲದ ಊಟ. ಅಟ್ಟಕ್ಕೆ ಹಾರದ ಗುಬ್ಬಿ ಬೆಟ್ಟಕ್ಕೆ ಹಾರಿತೆ. ಅನುಮಾನವೇ ದೊಡ್ಡ ರೋಗ. ಅಹಂಕಾರಕ್ಕೆ ಉದಾಸೀನವೇ ಮದ್ದು. ಅಕ್ಕರೆ ಇಲ್ಲದ ಉಪ್ಪರಿಗೆಗಿಂತ ಅಕ್ಕರೆ ಇರುವ ತಿಪ್ಪೆಯೇ ಮೇಲು. ಅಪಾಯ ಬಂದಾಗ ಉಪಾಯ ಇರಬೇಕು. ಅಳೋ ಗಂಡಸನ್ನು ನಂಬಬಾರದು, ನಗೋ ಹೆಂಗಸನ್ನು ನಂಬಬಾರದು. ಅಪಕಾರ ಮಾಡಿದವನಿಗೂ ಉಪಕಾರ ಮಾಡಬೇಕು. ಅನ್ನ ದೇವರ ಮುಂದೆ ಇನ್ನು ದೇವರು ಉಂಟೆ. ಅಳಿಯ ಅಲ್ಲ ಮಗಳ ಗಂಡ. ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡಿದಂತೆ. ಅಜೀರ್ಣವೇ ಎಲ್ಲ ರೋಗಗಳಿಗೆ ಮೂಲ. ಅಲ್ಲಿ ಇಲ್ಲಿ ಎಲ್ಲಿದ್ದರೂ ಕೊಲ್ಲುವ ವಿಧಿ ಬಿಡದು. ಅದರಕ್ಕೆ ಕಹಿ, ಉದರಕ್ಕೆ ಸಿಹಿ. ಅಂಬಲಿ ಕುಡಿದರೂ ಇಂಬಾಗಿ ಕುಡಿ. ಅಲ್ಪರ ಸಂಗ ಅಭಿಮಾನ ಭಂಗ. ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ. ಆಳಾಗಬಲ್ಲವನು ಅರಸನಾಗಿ ಆಳುವನು. ಆಪತ್ಕಾಲದಲ್ಲಿ ಆದವನೇ ನೆಂಟ. ಆಡು ಮುಟ್ಟದ ಸೊಪ್ಪಿಲ್ಲ. ಆನೆ ಇದ್ದರೂ 1000, ಸತ್ತರೂ 1000. ಆನೆ ಕಂಡು ನಾಯಿ ಬೊಗಳಿದ ಹಾಗೆ. ಆಚಾರ ಹೇಳುವುದಕ್ಕೆ, ಬದನೆಕಾಯಿ ತಿನ್ನುವುದಕ್ಕೆ. ಆಸೆ ಇರಬೇಕು, ದುರಾಸೆ ಇರಬಾರದು. ಆನೆಯ ಭಾರ ಆನೆಗೆ, ಇರುವೆಯ ಭಾರ ಇರುವೆಗೆ. ಆತುರಗಾರನಿಗೆ ಬುದ್ಧಿಮಟ್ಟ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಆಕಳು ಕಪ್ಪಾದರೆ ಹಾಲು ಕಪ್ಪೆ. ಆಸೆಯೇ ದುಃಖಕ್ಕೆ ಮೂಲ. ಆಯ ನೋಡಿ ಪಾಯ ಹಾಕು. ಆರೋಗ್ಯವಿಲ್ಲದವನ ಬಾಳು ಎಷ್ಟಿದ್ದರೂ ಹಾಳು. ಆಳಾಗಿ ದುಡಿ, ಅರಸಾಗಿ ಉಣ್ಣು. ಆರೋಗ್ಯವೇ ಭಾಗ್ಯ. 6 ಕೊಟ್ಟರೆ ಅತ್ತೆ ಕಡೆ, 3 ಕೊಟ್ಟರೆ ಸೊಸೆ ಕಡೆ. ಆತುರದಲ್ಲಿ ಕೊಯ್ದುಕೊಂಡ ಮೂಗು ಶಾಂತಿಯಲ್ಲಿ ಬಂದೀತೆ. ಆಳ ನೋಡಿ ಬಾವಿ ಇಳಿ, ಕುಲ ನೋಡಿ ಹೆಣ್ಣು ಕೊಡಿ. ಆಳು ನೋಡಿದರೆ ಅಲಂಕಾರ, ಬಾಳು ನೋಡಿದರೆ ಬಡ್ಕೋಬೇಕು. ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಆಡಿದ ಮಾತು, ಬಿಟ್ಟ ಬಾಣ 2 ಹಿಂದಕ್ಕೆ ಬರುವುದಿಲ್ಲ. ಆಯ್ಕೊಂಡು ತಿನ್ನೋ ಕೋಳಿಗೆ ಕಾಲು ಮುರಿದ ಹಾಗೆ. ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ. ಆರಿ ಹೋಗೋ ದೀಪ ಜೋರಾಗಿ ಉರಿಯುತ್ತೆ. ಆನೇನಾದರೂ ಸಾಕಬಹುದು, ಅಳಿಯಂದಿರನ್ನ ಸಾಕೋಕ್ಕಾಗಲ್ಲ. ಆಗಿಷ್ಟು ಈಗಿಷ್ಟು ಉಂಡು ರೋಗಿಷ್ಠನಾದ. ಆಡಿದ್ದೇ ಆಡೋ ಕಿಸ್ಬಾಯ್ ದಾಸ. ಆಡು ಮುಟ್ಟದ ಸೊಪ್ಪಿಲ್ಲ. ಈಗ ಈ ಇಂದಿನ ಉಳಿತಾಯ, ನಾಳಿಗೆ ಅಡಿಪಾಯ. ಇತ್ತದರಿ ಅತ್ತ ಪುಲಿ. 20ಕ್ಕೆ ಬಾರದ ಬುದ್ಧಿ 70ಕ್ಕೆ ಬಂದೀತೆ. ಇಲಿಗೆ ಹೆದರಿ ಹುಲಿ ಬಾಯಿಗೆ ಬಿದ್ದಂತೆ. ಇಂಗು ತೆಂಗು ಇದ್ದರೆ ಮಂಗವಾದರೂ ಅಡಿಗೆ ಮಾಡುತ್ತೆ. ಇಲಿಯಾಗಿ 100 ವರ್ಷ ಬದುಕುವುದಕ್ಕಿಂತ ಹುಲಿಯಾಗಿ 3 ವರ್ಷ ಬದುಕು. ಇದ್ದ 3ರಲ್ಲಿ ಕದ್ದವರು ಯಾರು? ಇರುಳು ಕಂಡ ಬಾವಿಗೆ ಹಗಲು ಬೀಳಬಾರದು. ಇಬ್ಬರ ಜಗಳ, 3ನೆಯವನಿಗೆ ಲಾಭ. ಇಲಿ ಹೋಯ್ತು ಅಂದರೆ ಹುಲಿ ಹೋಯ್ತು. ಇದ್ದದ್ದು ಇದ್ದ ಹಾಗೆ ಹೇಳಿದರೆ ಎದ್ದು ಬಂದು ಎದೆಗೊದ್ದ. ಇಟ್ಟು ಕುದಿಯಬಾರದು, ಕೊಟ್ಟು ಹಂಗಿಸಬಾರದು. ಈಸಬೇಕು, ಇದ್ದು ಜಯಿಸಬೇಕು. ಈಚಲು ಕೆಳಗೆ ಮಜ್ಜಿಗೆ ಕುಡಿದ್ರೂ ಎಂಡ ಕುಡಿದ ಹಾಗೆ. ಈಜು ಮರೆಯಬೇಡ, ಜೂಜು ಕಲಿಯಬೇಡ. ಉಣಲಿಕ್ಕೆ ಜಾಣ, ಕೆಲಸಕ್ಕೆ ಕೋಣ. ಉದರ ನಿಮಿತ್ತಂ ಬಹುವಿಧ ವೇಷಂ. ಉಂಡದ್ದೇ ಉಗಾದಿ, ಮಿಂದದ್ದೇ ದೀಪಾವಳಿ. ಉತ್ತರನ ಪೌರುಷ ಒಲೆ ಮುಂದೆ. ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ. ಉಪ್ಪು ತಿಂದವನು ನೀರು ಕುಡಿಯಲೇಬೇಕು. ಉದ್ಯೋಗಂ ಪುರುಷ ಲಕ್ಷಣಂ. ಉಪ್ಪರಿಗೆ ಮನೆ ಇದ್ದರೂ ಉಪ್ಪಿಲ್ಲದೆ ಆಗದು. ಉಂಡು ಹೋದ, ಕೊಂಡು ಹೋದ. ಉದ್ಯೋಗಕ್ಕಿಂತ ಬಂಧುವಿಲ್ಲ, ಆಲಸ್ಯಕ್ಕಿಂತ ಶತ್ರುವಿಲ್ಲ. ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಉಂಡ ಮನೆಗೆ 2 ಬಗೆಯಬೇಡ. ಉಗುರಿನಲ್ಲಿ ಹೋಗೋದಕ್ಕೆ ಕೊಡಲಿ ತೆಗೆದುಕೊಂಡಂತೆ. ಉರಿಯೋ ಬೆಂಕಿಗೆ ತುಪ್ಪ ಸುರಿದ ಹಾಗೆ.
ಉಪಕಾರಕ್ಕೆ ಹೋಗಿ ಉಪದ್ರ ಬಂದಂತೆ. ಉತ್ತಮನು ಎತ್ತ ಹೋದರೂ ಶುಭವೇ. ಉದ್ದು ಮದ್ದಿಗೆ ಸಲ್ಲ, ನಿದ್ದೆ ಯೋಗಿಗೆ ಸಲ್ಲ. ಉರಿಯೋ ಗಾಯಕ್ಕೆ ಉಪ್ಪು ಸವರಿದ ಹಾಗೆ. ಈಗ ಊರಿಗೆ ಬಂದವಳು ನೀರಿಗೆ ಬರದೇ ಇರುತ್ತಾಳೆಯೇ? ಊಟ ತನ್ನಿಚ್ಛೆ, ನೋಟ ಪರರಿಚ್ಛೆ. ಊರೆಲ್ಲ ಸೂರೆಯಾದ ಮೇಲೆ ಕೋಟೆ ಬಾಗಿಲು ಹಾಕಿದರಂತೆ. ಊರಿಗೆ ಅರಸನಾದರೂ ತಾಯಿಗೆ ಮಗನೇ. ಊಟಕ್ಕೆ ಇಲ್ಲದ ಉಪ್ಪಿನಕಾಯಿ ಯಾತಕ್ಕೂ ಬೇಡ. ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಊರಿಗೆ ಹಂದಿ ಬೇಕು, ನೆರೆಕರೆಯಲ್ಲಿ ನಿಂದಕರಿರಬೇಕು. ಊರು ಹೋಗು ಅನ್ನುತ್ತೆ, ಕಾಡು ಬಾ ಅನ್ನುತ್ತೆ. ಊರೆಲ್ಲ ನೆಂಟರು, ಉಣ್ಣಕ್ಕಿಕ್ಕೋರಿಲ್ಲ. ಈಗ ಎತ್ತು ಏರಿಗೆ ಎಳೆಯಿತು, ಕೋಣ ನೀರಿಗೆ ಎಳೆಯಿತು. ಎಣ್ಣೆ ಬಂದಾಗ ಕಣ್ಣು ಮುಚ್ಚಿಕೊಂಡಂತೆ. ಎಲ್ಲರ ಮನೆ ದೋಸೆನೂ ತೂತೆ. ಎಲ್ಲರೂ ರಾಜರಾದರೆ ಪಲ್ಲಕ್ಕಿ ಹೊರೋರ್ಯಾರು? ಎಮ್ಮೆ ಮೇಲೆ ಮಳೆ ಸುರಿದಂಗೆ. ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕಿದ್ರು. 2 ದೋಣಿಗಳಲ್ಲಿ ಕಾಲಿಡಬಾರದು. ಎದ್ರೆ ಜುಟ್ಟು ಹಿಡಿತಾರೆ, ಬಿದ್ದರೆ ಕಾಲು ಹಿಡಿತಾರೆ. ಎಲುಬಿಲ್ಲದ ನಾಲಿಗೆ ಹೇಗಾದರೂ ಹೊರಳುತ್ತೆ. ಈಗ ಐಗೆ ಒಂದೇ ಗಾದೆ. 5 ಬೆರಳು ಒಂದೇ ಸಮನೆ ಇರುವುದಿಲ್ಲ. ಈಗ ಒಲ್ಲದ ಗಂಡನಿಗೆ ಮೊಸರಿನಲ್ಲಿ ಕಲ್ಲು. ಒಳಗೆ ಹುಳುಕು, ಮೇಲೆ ಥಳುಕು. ಒಳಗೆ ಅಮ್ಮನ ಕಾಟ, ಹೊರಗೆ ಗುಮ್ಮನ ಕಾಟ. ಒಲಿದರೆ ನಾರಿ, ಮುನಿದರೆ ಮಾರಿ. ಒಂದೇ ಕೈಯಿಂದ ಚಪ್ಪಾಳೆ ಆಗುವುದಿಲ್ಲ. ಒಂದು ಸುಳ್ಳು ಮುಚ್ಚಲು 1000 ಸುಳ್ಳು ಹೇಳಲೇಬೇಕಾದೀತು. ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ. ಒಗ್ಗಟ್ಟಿನಲ್ಲಿ ಬಲವಿದೆ. ಈಗ ಓದು ಒಕ್ಕಾಲು, ಬುದ್ಧಿ ಮುಕ್ಕಾಲು. ಓದಿ ಓದಿ ಮರುಳಾದ ಕೂಚುಬಟ್ಟ. ಓಡು ಕಾಲಿನ ಸೊಸೆ ಬೇಡ, ಔಡಲ ಗಿಡದ ನೆರಳು ಬೇಡ. ಈಗ ಕೆಟ್ಟ ಮೇಲೆ ಬುದ್ಧಿ ಬಂತು. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಕಳ್ಳನ ಮನಸ್ಸು ಹುಳ್ಳಗೆ. ಕುಂಬಳಕಾಯಿ ಕಳ್ಳ ಎಂದರೆ ಹೆಗಲು ಮುಟ್ಟಿ ನೋಡ್ಕೊಂಡಂತೆ. ಕಳ್ಳನನ್ನು ನಂಬಿದ್ರೂ ಕುಳ್ಳನನ್ನು ನಂಬಬಾರದು. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ. ಕುಲ ನೋಡಿ ಹೆಣ್ಣುತ್ತಾ, ನೆಲ ನೋಡಿ ಬಾವಿ ತೆಗಿ. ಕೆಲಸವಿಲ್ಲದ ಕುಂಬಾರ ಮಡಕೆ ತಳ ಕುಟ್ಟಿದನಂತೆ. ಕಂಕುಳಲ್ಲಿ ಮಗುವನ್ನಿಟ್ಟುಕೊಂಡು ಊರೆಲ್ಲ ಹುಡುಕಿದರಂತೆ. ಕೂತು ತಿನ್ನೋನಿಗೆ ಕುಡಿಕೆ ಹೊನ್ನೂ ಸಾಲದು. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಕಣ್ಣು ಕುರುಡಾದರೆ ಬಾಯಿ ಕುರುಡೆ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಕಬ್ಬು ಡೊಂಕಾದರೆ ಸಿಹಿ ಡೊಂಕೆ. ಕತ್ತೆಗೇನು ಗೊತ್ತು ಕಸ್ತೂರಿಯ ಪರಿಮಳ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಲೇಸು. ಕೈಲಾಗದವನು ಮೈಯೆಲ್ಲ ಪರಚಿಕೊಂಡಂತೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲು. ಕೊಂಕಣ ಸುತ್ತಿ ಮೈಲಾರಕ್ಕೆ ಹೋದಂತೆ. ಕಾಯಕವೇ ಕೈಲಾಸ. ಕೋಣನ ಮುಂದೆ ಕಿನ್ನರಿ ಬಾರಿಸಿದಂತೆ. ಕಸದಿಂದ ರಸ, ರಸದಿಂದ ಕಸ. ಕಾಯುವವನೇ ಕೆಂಡವಾದಾಗ ಕಾಪಾಡುವವರು ಯಾರು? ಕೆಟ್ಟದ್ದನ್ನು ಬಯಸಬೇಡ, ಒಳ್ಳೆಯದನ್ನು ಬಿಡಬೇಡ. ಕಬ್ಬಿಣ ಕಾದಾಗಲೇ ಬಗ್ಗಿಸಬೇಕು. ಕಾಸಿಗೆ ತಕ್ಕ ಕಜ್ಜಾಯ. ಕಳ್ಳನಿಗೊಂದು ಪಿಳ್ಳೆ ನೆಪ. ಕೂತು ಉಣ್ಣುವವನಿಗೆ ಕೊಪ್ಪರಿಗೆ ಹೊನ್ನೂ ಸಾಲದು. ಕಾರ್ಯವಾಸಿ ಕತ್ತೆ ಕಾಲು ಹಿಡಿ. ಕೊಟ್ಟವನು ಕೋಡಂಗಿ, ತೆಗೆದುಕೊಂಡವನು ವೀರಭದ್ರ. ಕಾಮಲೆ ಕಣ್ಣಿಗೆ ಲೋಕವೆಲ್ಲ ಹಳದಿ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಕತ್ತೆ ಮರೀಲಿ ಚಂದ, ಅತ್ತೆ ಹೊಸದರಲ್ಲಿ ಚಂದ. ಕೋತಿ ಮೊಸರನ್ನ ತಿಂದು ಮೇಕೆ ಬಾಯಿಗೆ ಒರೆಸಿದ ಹಾಗೆ. ಕೋಳಿನ ಕೇಳಿ ಮಸಾಲೆ ಅರಿತಾರಾ? ಕೋಳಿ ಕಾಲಿಗೆ ಗೆಜ್ಜೆ ಕಟ್ಟಿದರೆ ತಿಪ್ಪೆ ಕೆರೆಯೋದು ಅಥವಾ ಕೆದಿಯೋದು ಬಿಟ್ಟೀತೆ. ಕೋತಿಗೆ ಹೆಂಡ ಕುಡಿಸಿದ ಹಾಗೆ. ಕೊಟ್ಟು ಕುದಿಯಬೇಡ, ಇಟ್ಟು ಹಂಗಿಸಬೇಡ. ಕೇಡುಗಾಲಕ್ಕೆ ನಾಯಿ ಮೊಟ್ಟೆ ಇಡ್ತು. ಕೆಸರಿನಲ್ಲೇ ಕಮಲ ಹುಟ್ಟೋದು. ಕಾಸಿಗೊಂದು, ಕೊಸರಿಗೊಂದು. ಕುರಿ ಕೊಬ್ಬಿದಷ್ಟು ಕುರುಬನಿಗೇ ಲಾಭ. ಕೂಸು ಹುಟ್ಟೋಕೆ ಮೊದಲೇ ಕುಲಾವಿ ಹೋಲಿಸಿದ್ರು. ಕೂಡಿ ಬಾಳಿದರೆ ಸ್ವರ್ಗ ಸುಖ. ಕುರಿ ಕಾಯೋಕೆ ತೋಳನ ನೇಮಿಸಿದ ಹಾಗೆ. ಈಗ ಖಡ್ಗಕ್ಕಿಂತ ಲೇಖನಿ ಹರಿತ. ಖಂಡಿತವಾದಿ ಲೋಕವಿರೋಧಿ. ಗುಡಿಸಿದರೆ ಕಸ ಇರಬಾರದು, ಬಡಿಸಿದರೆ ಹಸಿವು ಇರಬಾರದು. ಗುಂಪಿನಲ್ಲಿ ಗೋವಿಂದ. ಗಂಡಸರ ಕೈಯಲ್ಲಿ ಕಾಸು ನಿಲ್ಲುವುದಿಲ್ಲ, ಹೆಂಗಸರ ಬಾಯಲ್ಲಿ ಮಾತು ನಿಲ್ಲುವುದಿಲ್ಲ. ಗೆದ್ದೆತ್ತಿನ ಬಾಲ ಹಿಡಿ. ಗಂಟು ಹೋಗಬಾರದು, ನಂಟು ಉಳಿಯಬೇಕು. ಗಂಡು ಕೂತು ಕೆಟ್ಟ, ಹೆಣ್ಣು ತಿರುಗಿ ಕೆಟ್ಟಳು. ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ. ಗಂಜಿ ಕುಡಿದರೂ ಗಂಡನ ಮನೆಯೇ ಲೇಸು. ಗಂಡ ಹೆಂಡಿರ ಜಗಳದಲ್ಲಿ ಕೂಸು ಬಡವಾಯಿತು. ಗುರುವಿಗೆ ತಿರುಮಂತ್ರ ಹೇಳಿದ ಹಾಗೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ. ಗುಣ ನೋಡಿ ಗೆಳೆತನ ಮಾಡು. ಗಂಗಾ ಸ್ನಾನ, ತುಂಗಾಪಾನ. ಗಿಣಿಯಂಗೆ ಸಾಕಿ ಗಿಡುಗನ ಕೈಗೆ ಕೊಟ್ರು. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರವೇ. ಗಂಧದ ಕೊರಡು ತೇದಷ್ಟೂ ಪರಿಮಳ.
ಗಣೇಶನ್ನ ಮಾಡು ಅಂದರೆ ಅವರಪ್ಪನ್ನ ಮಾಡಿದ್ರಂತೆ. ಚ ಚೋರಗುರು ಚಾಂಡಾಲ ಶಿಷ್ಯ. ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ. ಚಿತೆ ಶವ ಸುಟ್ಟರೆ ಚಿಂತೆ ಜೀವ ಸುಡುತ್ತದೆ. ಚಿನ್ನದ ಸೂಜಿ ಅಂತ ಕಣ್ಣು ಚುಚ್ಚಿಕೊಳ್ಳಬಹುದೇ? ಈಗ ಛತ್ರದಲ್ಲಿ ಊಟ, ಮಠದಲ್ಲಿ ನಿದ್ದೆ. ಈಗ ಜಾಣನಿಗೆ ಮಾತಿನ ಪೆಟ್ಟು, ಕೋಣನಿಗೆ ದೊಣ್ಣೆ ಪೆಟ್ಟು. ಜನ ಮರುಳೋ ಜಾತ್ರೆ ಮರುಳೋ, ಜಾತಿ ಕೆಟ್ಟರೂ ನೀತಿ ಕೆಡಬಾರದು. ಜನಸೇವೆಯೇ ಜನಾರ್ದನ ಸೇವೆ. ಜಟ್ಟಿ ಕೆಳಗೆ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲವಂತೆ. ಜನಕ್ಕಂಜಿ ನಡೆಯದೆ ಮನಸ್ಸಿಗಂಜಿ ನಡೆಯಬೇಕು. ಜ್ಯೋತಿ ಉರಿದ ಮನೆ ನೀತಿ ಹೆಚ್ಚು. ಜೇನು ಕಿತ್ತೋನು ಕೈ ನೆಕ್ಕದೆ ಇರುತ್ತಾನೆಯೇ? ತಾನೊಂದು ಬಗೆದರೆ ದೈವವೊಂದು ಬಗೆಯಿತು. ತಾಳಿದವನು ಬಾಳಿಯಾನು, ತಾನು ಕಳ್ಳ ಪರರ ನಂಬ. ತುಂಬಿದ ಕೊಡ ತುಳುಕುವುದಿಲ್ಲ, ತಾಯ ಮಡಿಲು ಹೊಂಗೆ ನೆರಳು. ತನ್ನ ಬೆನ್ನು ತನಗೆ ಕಾಣದು, ತಾಯಿ ಇದ್ದರೆ ತವರು, ನೀರಿದ್ದರೆ ಕೆರೆ ಬಾವಿ. ತಿಲಕವಿಲ್ಲದ ಹೆಣ್ಣು, ಚಿಲಕ ಇಲ್ಲದ ಬಾಗಿಲು. ಈಗ ದಿನ ಸಾಯುವವನಿಗೆ ಅಳೋರು ಯಾರು? ದೇಶ ನೋಡು ಇಲ್ಲವೇ ಕೋಶ ಓದು. ದೊರೆ ತನಕ ದೂರು, ಹೊಳೆ ತನಕ ಓಟ. ದುಡಿಯುವವನಿಗೆ ದುಃಖವಿಲ್ಲ, ಸೋಮಾರಿಗೆ ಸುಖವಿಲ್ಲ. ದೂರದ ಬೆಟ್ಟ ನುಣ್ಣಗೆ. ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲಿಲ್ಲ. ದುಡಿಯುವವನಿಗೆ ಗೊತ್ತು ದುಡ್ಡಿನ ಬೆಲೆ. ದುಡಿತವೇ ದುಡ್ಡಿನ ತಾಯಿ. ದುಷ್ಟರನ್ನು ಕಂಡರೆ ದೂರವಿರಬೇಕು. ದುಡ್ಡಿದ್ದವನೇ ದೊಡ್ಡಪ್ಪ. ದೇಶ ಸೇವೆಯೇ ಈಶ ಸೇವೆ. ದಿಕ್ಕಿಲ್ಲದವರಿಗೆ ದೇವರೇ ದಿಕ್ಕು. ಧೈರ್ಯಂ ಸರ್ವತ್ರ ಸಾಧನಂ. ದೀಪದ ಕೆಳಗೆ ಕತ್ತಲೆ. ದೇವನೊಬ್ಬ, ನಾಮ ಹಲವು. ಈಗ ನಗುವ ಹೆಂಗಸಿರಬಾರದು, ಅಳುವ ಗಂಡಸಿರಬಾರದು. ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು. ನಾಯಿಗೆ ಹೇಳಿದರೆ ನಾಯಿ ತನ್ನ ಬಾಲಕ್ಕೆ ಹೇಳಿತು. ನಾಯಿ ಇಲ್ಲದ ಊರಲ್ಲಿ ನರಿಯಣ್ಣನ ಯಜಮಾನಿಕೆ. ನಾಯಿ ಬಾಲ ಡೊಂಕು. ನವಿಲಿನ ನಾಟ್ಯ ನೋಡಿ ಕೆಂಬೂತ ಪುಕ್ಕ ಹರಿದುಕೊಂಡಿತಂತೆ. ನಾಯಿ ಹಸಿದಿತ್ತು, ಹಿಟ್ಟು ಹಳಸಿತ್ತು. ನಾಯಿ ಬೊಗಳಿದರೆ ದೇವಲೋಕ ಹಾಳಾಗುವುದಿಲ್ಲ. ಬೊಗಳುವ ನಾಯಿ ಕಚ್ಚುವುದಿಲ್ಲ, ಕಚ್ಚುವ ನಾಯಿ ಬೊಗಳುವುದಿಲ್ಲ. ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು. ನಾಳೆ ಎನ್ನುವನ ಮನೆ ಹಾಳು. ನಕ್ಕರದೆ ಸ್ವರ್ಗ, ನಿಧಾನವೇ ದಾನ. ಪಾಲಿಗೆ ಬಂದದ್ದು ಪಂಚಾಮೃತ. ಪಾಪಿ ಸಮುದ್ರಕ್ಕೆ ಹೋದರೂ ಮೊಣಕಾಲುದ್ದ ನೀರು. ಪುಗ್ಸಟ್ಟೆ ಗಂಡ, ಹೊಟ್ಟೆ ತುಂಬ ಉಂಡ. ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡು. ಪೀತಾಂಬರ ಉಟ್ರೂ ಕೊತ್ತಂಬರಿ ಮಾರೋದು ತಪ್ಪಲಿಲ್ಲ. ಪಾಪಿ ಚಿರಾಯು. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ. ಬಡವರ ಕೋಪ, ದವಡೆಗೆ ಮೂಲ. ಬೆಟ್ಟಕ್ಕೆ ಕಲ್ಲು ಹೊತ್ತ ಹಾಗೆ. ಬಡವರ ಮನೆ ಊಟ ಚಂದ, ಶ್ರೀಮಂತರ ಮನೆ ನೋಟ ಚಂದ. ಬೆಳ್ಳಗಿರುವುದೆಲ್ಲ ಹಾಲಲ್ಲ. ಬೊಗಳುವ ನಾಯಿ ಕಚ್ಚುವುದಿಲ್ಲ, ಕಚ್ಚುವ ನಾಯಿ ಬೊಗಳುವುದಿಲ್ಲ. ಬೆಕ್ಕು ಇಲ್ಲದ ಮನೆಯಲ್ಲಿ ಇಲಿ ಲಾಗ ಹೊಡೆಯಿತಂತೆ. ಬರ್ತಾ ಬರ್ತಾ ರಾಯರ್ ಕುದುರೆ ಕತ್ತೆಯಾಯಿತು. ಬೆಳೆಯುವ ಪೈರು ಮೊಳಕೆಯಲ್ಲಿ. ಬಡತನ ಬಂದಾಗ ನೆಂಟರ ಮನೆಯ ಬಾಗಿಲಿಗೆ ಹೋಗಬಾರದು. ಬೀದಿ ಮಕ್ಕಳು ಬೆಳೆದಾವು, ಕೋಣೆ ಮಕ್ಕಳು ಕೊಳೆತಾವು. ಬೇಲಿಯೇ ಎದ್ದು ಹೊಲ ಮೇಯ್ದಂತೆ. ಭಕ್ತರ ಮನೆಯಲ್ಲಿ ಊಟ, ಬಸವಿ ಮನೆಯಲ್ಲಿ ನಿದ್ದೆ. ಭರಣಿ ಮಳೆ ಬಂದರೆ ಧರಣಿಯೆಲ್ಲ ಬೆಳೆ. ಮಣ್ಣಿನಿಂದ ಕೌರವ ಕೆಟ್ಟ, ಹೆಣ್ಣಿನಿಂದ ರಾವಣ ಕೆಟ್ಟ. 3 ವರ್ಷದ ಬುದ್ಧಿ 100 ವರ್ಷದವರೆಗೆ. ಮಕ್ಕಳು ಮನೆಗೆ ಚೆಂದ, ಹಟ್ಟಿಗೆ ಕರು ಚೆಂದ. ಮನಸ್ಸಿದ್ದಂತೆ ಮಹಾದೇವ. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು. ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು. ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ. ಮುಖ ನೋಡಿ ಮಣೆ ಹಾಕಿದರಂತೆ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ. ಮಾತು ಬೆಳ್ಳಿ, ಮೌನ ಬಂಗಾರ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಮಾಡಿದ್ದುಣ್ಣೋ ಮಹಾರಾಯ. ಮನಸ್ಸಿದ್ದರೆ ಮಾರ್ಗ. ಮಾಡಿದವರ ಪಾಪ ಆಡಿದವರ ಬಾಯಲ್ಲಿ. ಮಾತು ಕಡಿಮೆ ಮಾಡು, ಕೆಲಸ ಜಾಸ್ತಿ ಮಾಡು. ಮನುಷ್ಯ ಕೊಟ್ಟಿದ್ದು ಮನೆ ತನಕ, ದೇವರು ಕೊಟ್ಟಿದ್ದು ಕಡೆ ತನಕ. ಮೂಗಿರುವ ತನಕ ನೆಗಡಿ ತಪ್ಪಿದ್ದಲ್ಲ. ಮಾಡಬಾರ್ದು ಮಾಡಿದ್ರೆ ಆಗಬಾರ್ದೇ ಆಗುತ್ತೆ. 3 ಬಿಟ್ಟವರು ಊರಿಗೆ ದೊಡ್ಡವರು. ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟ ಹಾಗೆ. ಮನೆಗೆ ಮಾರಿ, ಊರಿಗೆ ಉಪಕಾರಿ. ಮೌನಂ ಸಮ್ಮತಿ ಲಕ್ಷಣಂ. ಮಾತಿನಲ್ಲೇ ಮನೆ ಕಟ್ಟದ. ಮಾತೆ ಮುತ್ತು, ಮಾತೆ ಮೃತ್ಯು. ಮನೋರೋಗಕ್ಕೆ ಮದ್ದಿಲ್ಲ. ಈಗ ಯಾರ್ದೋ ದುಡ್ಡು, ಎಲ್ಲಮ್ಮನ ಜಾತ್ರೆ. ಯೋಗ ಇದ್ದಷ್ಟೇ ಭೋಗ.
ಯೋಗಿ ಪಡೆದದ್ದು ಯೋಗಿಗೆ, ಭೋಗಿ ಪಡೆದದ್ದು ಭೋಗಿಗೆ. ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ, ಯಥಾ ರಾಜ ತಥಾ ಪ್ರಜಾ. ಯಾವ ಹುತ್ತದಲ್ಲಿ ಯಾವ ಹಾವೋ. ಈಗ ರಾಮೇಶ್ವರಕ್ಕೆ ಹೋದರೂ ಶನೀಶ್ವರನ ಕಾಟ ತಪ್ಪಲಿಲ್ಲ. ರಾತ್ರಿಯೆಲ್ಲ ರಾಮಾಯಣ ಕೇಳಿ ಬೆಳಗ್ಗೆ ರಾಮನಿಗೂ ಸೀತೆಗೂ ಏನು ಸಂಬಂಧ ಎಂದ್ರಂತೆ. ರೋಗಿ ಬಯಸಿದ್ದು ಹಾಲು ಹನ್ನ, ವೈದ್ಯ ಹೇಳಿದ್ದು ಹಾಲು ಹನ್ನ. ರಾವಣನ ಹೊಟ್ಟೆಗೆ ಅರಕಾಸಿನ ಮಜ್ಜಿಗೆ, ರೊಟ್ಟಿ ಜಾರಿ ತುಪ್ಪದಲ್ಲಿ ಬಿತ್ತು. ರೈಲು ಹೋದ್ಮೇಲೆ ಟಿಕೆಟ್ ತಗೊಂಡ, ರಟ್ಟೆ ಮುರಿದು ರೊಟ್ಟಿ ತಿನ್ನು. ರವಿ ಕಾಣದ್ದನ್ನ ಕವಿ ಕಂಡ. ಒಂದೇ ಗಾದೆ, ಲೋಕ ತಿಳಿಯಬೇಕು, ಲೆಕ್ಕ ಕಲಿಯಬೇಕು. ವಿನಾಶಕಾಲೆ ವಿಪರೀತ ಬುದ್ಧಿ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ವಿದ್ಯೆ ಕಲಿಯದವ ಪಶುವಿಗೆ ಸಮಾನ, ವಿದ್ಯೆಗೆ ವಿನಯವೇ ಭೂಷಣ. ಶಕ್ತಿಗಿಂತ ಯುಕ್ತಿ ಮೇಲು, ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂತೆ. ಶ್ರೀಗಂಧ ತೇದಷ್ಟು ಪರಿಮಳ, ಶ್ರೀಮಂತರ ಮನೆ ನೋಟ ಚಂದ, ಬಡವರ ಮನೆ ಊಟ ಚಂದ. ಶರಣರ ಗುಣ ಮರಣದಲ್ಲಿ ನೋಡು, 1000 ಸುಳ್ಳು ಹೇಳಿ ಒಂದು ಮದುವೆ ಮಾಡು. ಸೋಲೇ ಗೆಲುವಿನ ಮೆಟ್ಟಿಲು, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಸಂಕಟ ಬಂದಾಗ ವೆಂಕಟರಮಣ, ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ. ಸಂಸಾರ ಗುಟ್ಟು, ವ್ಯಾಧಿ ರಟ್ಟು, ಸಂತೆಯಲ್ಲಿ ನಿಂತು ಪುರಾಣ ಹೇಳಿದಂತೆ. ಸುಂಕದವನ ಮುಂದೆ ಸುಖ ದುಃಖ ಹೇಳಿಕೊಂಡಂತೆ. ಸಗಣಿಯಮ್ಮನ ಜೊತೆ ಸರಸ ಆಡೋದಕ್ಕಿಂತ ಗಂಧದ ಜೊತೆ ಗುದ್ದಾಡೋದು ಲೇಸು. ಸೋಲು ಗೆಲುವು ಒಂದೇ ನಾಣ್ಯದ 2 ಮುಖಗಳು. ಸಮಯಕ್ಕಾದವನೇ ನೆಂಟ, ಕೆಲಸಕ್ಕಾದವನೇ ಬಂಟ. ಸ್ವಾಮಿ ಕಾರ್ಯ ಸ್ವಕಾರ್ಯ, ಸದಾಶಿವನಿಗೆ ಅದೇ ಧ್ಯಾನ. ಸಮಯಕ್ಕೊಂದು ಸುಳ್ಳು. ಈಗ ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಹನಿ ಹನಿಗೂಡಿದರೆ ಹಳ್ಳ, ತೆನೆ ತೆನೆಗೂಡಿದರೆ ಭತ್ತ. ಹೆಣ್ಣಿಗೆ ತವರು ಬೇಕು, ಹೂವಿಗೆ ನಾರು ಬೇಕು. ಹಾಡಿದ್ದೇ ಹಾಡೋ ಕಿಸ್ಬಾಯ್ ದಾಸ, ಹಲ್ಲಿದ್ದರೆ ಕಡ್ಲೆ ಇಲ್ಲ, ಕಡ್ಲೆ ಇದ್ದರೆ ಹಲ್ಲಿಲ್ಲ. ಹೆತ್ತವರಿಗೆ ಹೆಗ್ಗಣವೂ ಮುದ್ದು, ಹಸಿವಾದಾಗ ಹಲಸು ತಿನ್ನು, ಊಟವಾದ ಮೇಲೆ ಮಾವು ತಿನ್ನು. ಹೊತ್ತು ಬಂದಾಗ ಕತ್ತೆಯ ಕಾಲು ಹಿಡಿಯಬೇಕು, ಹುಟ್ಟು ಗುಣ ಸುಟ್ಟರೂ ಹೋಗೋದು. ಹೊಳೆಯಲ್ಲಿ ಹುಣಸೆ ಹಣ್ಣು ಕದಡಿದ ಹಾಗೆ, ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೂ ಚುಟ್ಟಿಗೆ ಮಲ್ಲಿಗೆ ಹೂವು. ಹಣವಿಲ್ಲದವನು ಹೆಣಕ್ಕಿಂತ ಕಡೆ, ಹಾವು ಸಾಯಲಿಲ್ಲ, ಕೋಲು ಮುರಿಯಲಿಲ್ಲ. ಹೋದ ಪಿಶಾಚಿ ಅಂದರೆ ಬಂದ ಗವಾಕ್ಷಿಲಿ ಅಂದ್ರಂತೆ. ಹುಲಿ ಹಸಿದಿದ್ದರೂ ಹುಲ್ಲು ತಿನ್ನುವುದಿಲ್ಲ, ಹಸಿದವನಿಗೆ ಅಂಬಲಿಯೇ ಅಮೃತ. ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ, ಹುಣಸೆ ಮುಪ್ಪಾದರೆ ಅದರ ಹುಳಿ ಮುಪ್ಪೆ. ಹಣವೆಂದರೆ ಹೆಣವೂ ಕೂಡ ಬಾಯಿ ಬಿಡುತ್ತೆ. ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸೋದಿಲ್ವೇ. ಹುಚ್ಚನ ಮದುವೆಯಲ್ಲಿ ಉಂಡವನೇ ಜಾಣ, 10 ಹಡೆಯುವುದಕ್ಕಿಂತ 1 ಮುತ್ತು ಹಡಿಯಬೇಕು. ಹಿತ್ತಲ ಗಿಡ ಮದ್ದಲ್ಲ, ಹೊಳೆಯುವುದೆಲ್ಲ ಚಿನ್ನವಲ್ಲ. ಹಣ್ಣೆಲೆ ಉದುರುವಾಗ ಚಿಗುರೆಲೆ ನಗುತ್ತಿತ್ತಂತೆ. ಹಾಲ ಕುಡಿದವನಿಗೆ ಹಾಗಲಕಾಯಿ ಕಹಿಯೇ. ಇಲ್ಲಿಗೆ ನಮ್ಮ ಗಾದೆಗಳು ಮುಕ್ತಾಯ ಆಗಿದೆ. ಕೆಲವೊಂದು ಗಾದೆಗಳು ಇಲ್ಲಿ ಮತ್ತೆ ಮತ್ತೆ ಪುನರಾವರ್ತಿತವಾಗಿರಬಹುದು, ಯಾವುದೋ ಕೆಲವೊಂದು ಮಾತ್ರ, 1 ಅಥವಾ 2. ಈ ಎಲ್ಲ ಗಾದೆಗಳು ಕೆಲವೊಂದು ಅಕ್ಷರಗಳಿಗೆ ಗಾದೆಗಳು ಇಲ್ಲದೆ ಇರ್ಬೋದು, ಆದರೆ ಆ ಇಂದ ಹಾವರೆಗೂ ಎಲ್ಲ ಅಕ್ಷರಗಳಿಗೂ ಗಾದೆಗಳನ್ನು ಸಾಧ್ಯವಾದಷ್ಟು ಬರೆದಿದ್ದೀವಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕನ್ನಡ ಭಾಷೆಯ ಮೇಲಿನ ಅಭಿಮಾನ ಎಲ್ಲರಿಗೂ ಸದಾಕಾಲ ಹೀಗೆ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.